उल्लास अगरबत्ती प्रेजेंट्स निम क्षेत्र दली न्यूज फर्स्ट पावर्ड बाय मिल्की मिस्ट। ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೆಬ್ಬಾಳ ಕೂಡ ಒಂದು. ಬಿಸಿಲ ಧಗಿಯ ನಡುವೆ ಬೆಂಗಳೂರಿನ ಪ್ರತಿಷ್ಠಿತ ಕ್ಷೇತ್ರ ಹೆಬ್ಬಾಳದಲ್ಲಿ ಚುನಾವಣಾ ಫೀವರ್ ಜೋರಾಗ್ತಿದೆ. ವಿವಿಧ ಭಾಷಿಕರು ಧರ್ಮೀಯರು ನೆಲೆ ಕಂಡುಕೊಂಡಿರುವ ಸರ್ವ ಜನಾಂಗದ ಶಾಂತಿಯ ತೋಟದಂತಿರುವ ಈ ಕ್ಷೇತ್ರ ಒಂದು ಕಾಲದಲ್ಲಿ ಬಿಜೆಪಿ ಭದ್ರಕೋಟಿಯಾಗಿತ್ತು. ಬಟ್ ಮಾಜಿ ಸಿಎಂ ಸಿದ್ದರಾಮಯ್ಯರ ಅತ್ಯಾಪ್ತ ಅಂತಲೇ ಕರೆಸಿಕೊಳ್ಳುವ ಭೈರತಿ ಸುರೇಶ್ ಅಬ್ಬರಕ್ಕೆ ಕಮಲ ಧೂಳಿಪಟವಾಗಿದ್ದು ಮತ್ತೆ ಅಧಿಪತ್ಯ ಸಾಧಿಸಲು ಹಾತೊರೆಯುತ್ತಿದೆ. ಹಲವು ಸಮಸ್ಯೆಗಳನ್ನ ಹೊದ್ದು ನಿಂತಿರೋ ಹೆಬ್ಬಾಳ ಜನರ ನಾಡಿ ಮಿಡಿತ ಹೇಗಿದೆ ಅನ್ನೋದನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ಮತದಾರರ ಅಂಕಿ ಅಂಶ ನೋಡ್ಕೊಂಡು ಬರೋಣ. ಹೆಬ್ಬಾಳದಲ್ಲಿ 137,751 ಪುರುಷ ಮತದಾರರಿದ್ರೆ ಕ್ಷೇತ್ರದಲ್ಲಿರುವ ಮಹಿಳಾ ಮತದಾರರು 131,805. ಇತರೆ 53 ಮತ ಸೇರಿದಂತೆ ಕ್ಷೇತ್ರದಲ್ಲಿರುವ ಒಟ್ಟು ಮತದಾರರ ಸಂಖ್ಯೆ 269,609. ದುಡಿಯುವ ವರ್ಗದವರೇ ಹೆಚ್ಚಿನ ಸಂಖ್ಯೆಯಲ್ಲಿರುವ ಹೆಬ್ಬಾಳದಲ್ಲಿ ಸಂಚಾರ ದಟ್ಟಣೆ, ಕಸದ ಸಮಸ್ಯೆ, ರಸ್ತೆಗಳ ಉನ್ನತೀಕರಣದ ಜೊತೆಗೆ ಮೂಲ ಸೌಕರ್ಯಗಳ ಕೊರತೆ ಇದೆ. ಹೊರ ರಾಜ್ಯಗಳಿಂದ ಕೆಲಸ ಅರಸಿ ನಗರಕ್ಕೆ ಬಂದು ನೆಲೆಸಿರುವ ಉತ್ತರ ಭಾರತ ಮೂಲದ ಜನ ಈ ಕ್ಷೇತ್ರದಲ್ಲಿ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ನಾವು ಮೊದಲೇ ಹೇಳಿದಂತೆ ಒಂದು ಕಾಲದಲ್ಲಿ ಹೆಬ್ಬಾಳ ಬಿಜೆಪಿಯ ಭದ್ರಕೋಟಿಯಾಗಿತ್ತು. 2008 ಬಿಜೆಪಿಯ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, 2013 ಕಮಲ ಬಾಳ್ಯದಿಂದ ಆರ್ ಜಗದೀಶ್ ಕುಮಾರ್ ಗೆದ್ದು ಬೀಗಿದ್ರು. ಬಟ್ ದುರದೃಷ್ಟವಶಾತ್ 2015 ನವೆಂಬರ್ನಲ್ಲಿ ಜಗದೀಶ್ ಕುಮಾರ್ ವಿಧಿವಶರಾದ್ರು. ಬಳಿಕ 2016 ಉಪಚುನಾವಣೆಯಲ್ಲೂ ಬಿಜೆಪಿಯ ನಾರಾಯಣಸ್ವಾಮಿ ಗೆಲುವು ಕಂಡಿದ್ರು. ಆದ್ರೆ 2018 ಮತ ಯುದ್ಧದಲ್ಲಿ ಲೆಕ್ಕಾಚಾರ ಉಲ್ಟಾ ಆಗಿ ನಾರಾಯಣಸ್ವಾಮಿಗೆ ಭೈರತಿ ಸೋಲಿನ ರುಚಿ ತೋರಿಸಿದ್ರು. ಈ ಬಾರಿಯೂ ಕಾಂಗ್ರೆಸ್ನಿಂದ ಭೈರತಿ ಸುರೇಶ್ಗೆ ಟಿಕೆಟ್ ಸಿಗೋದು ಪಕ್ಕ. ಬಿಜೆಪಿಯಿಂದ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಮತ್ತೊಮ್ಮೆ ಅದೃಷ್ಟ ಪರೀಕ್ಷೆಗೆ ಇಳಿಯಲು ಇಚ್ಛಿಸಿದ್ದಾರೆ. ಜೆಡಿಎಸ್ ಈಗಾಗಲೇ ಮೋಹಿತ್ ಅಲ್ತಾಫ್ಗೆ ಟಿಕೆಟ್ ಘೋಷಣೆ ಮಾಡಿದೆ. ಮುಸ್ಲಿಂ ಮತಗಳೇ ನಿರ್ಣಾಯಕವಾಗಿರುವ ಕ್ಷೇತ್ರದಲ್ಲಿ ಗೆಲುವಿನ ಬಾವುಟ ಯಾರು ಹಾರಿಸ್ತಾರೆ ಅನ್ನೋದೇ ಕುತೂಹಲ. ಸದ್ಯ ಕಾಂಗ್ರೆಸ್ನ ಭೈರತಿ ಸುರೇಶ್ ಇಲ್ಲಿನ ಶಾಸಕರಾಗಿದ್ದಾರೆ. ಹಾಗಾದ್ರೆ ಮುಂಬರುವಂತಹ ವಿಧಾನಸಭಾ ಚುನಾವಣೆಗೆ ಇಲ್ಲಿನ ಕಣ ಹೇಗಿದೆ? ಮುಂದೆ ಗೆಲ್ಲೋರು ಯಾರು? ಜನ ಏನು ಹೇಳ್ತಾರೆ ನೋಡೋಣ, ಬನ್ನಿ. ಮುಂದಿನ ಬಾರಿ ಯಾರಿಗೆ ಓಟು? ಯಾವ್ದೋ ಒಂದು ಅಕ್ಕನ ಬಿಡಿ. ಕೆಲಸಗಳು ಮಾಡಿದಾರೆ, ಮಾಡ್ತಾ ಇದಾರೆ. ಯಾರಾದ್ರೂ ಬಿಡಲಿ ಬರೀ ಸರ್, ನಮ್ ಕಷ್ಟ ನಮ್ಗಿದ್ದೇ ಇದೆ ಅಲ್ಲಪ್ಪ. ನಾವು ಕಷ್ಟ ಪಡ್ಬೇಕು, ಜೀವನ ಮಾಡ್ಬೇಕು. ನಮ್ಮ ಅಕ್ಕ ನಮ್ ಓಟ್ ಹಾಕ್ಬೇಕು ಅಷ್ಟೇ. ಚುನಾವಣೆ ಹತ್ರ ಬಂತು, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಿಂದ ಯಾವ ಅಭ್ಯರ್ಥಿ ಶಾಸಕರಾಗಬೇಕು ಮುಂದಿನ ಬಾರಿ? ಲಾಸ್ಟ್ ಟೈಮ್ ಯಾರಾಗಿದ್ರು ಇಸ್ ವರ್ಕಿಂಗ್ ಗುಡ್ ಸರ್. ಸೊ ನಮ್ಮ ಕಡೆಯಿಂದ ಕೇಳಿದ್ರೆ ಭೈರತಿ ಸುರೇಶ್ ಅವರೇ ಬರ್ಬೇಕು. ಮುಂದಿನ ಬಾರಿ ಭೈರತಿ ಸುರೇಶ್ ಅವರೇ ಆಗ್ಬೇಕು. ಯಾಕೆ ಸರ್? ವರ್ಕ್ ಮಾಡ್ತಿದ್ದಾರೆ ಸರ್, ಸುಮಾರು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ತುಂಬ ವರ್ಕ್ ಮಾಡ್ತಾ ಇದ್ದಾರೆ. ಚುನಾವಣೆ ಹತ್ರ ಬಂತು, ಮುಂದಿನ ಬಾರಿ ಯಾರು ಶಾಸಕರಾಗಬೇಕು ಸರ್ ನಿಮ್ಮ ಕ್ಷೇತ್ರದಿಂದ? ಸರ್ ಅದು ಈಗ ಹೇಳೋಕ್ಕಾಗಲ್ಲ ಸರ್, ಇದರ ಸಮಯದಲ್ಲಿ ನೋಡಿಕೊಂಡು ಕೆಲವೆಲ್ಲ ಡ್ಯಾಶ್ ಬ್ಯಾಕ್ ಏನು ಇದೆ ಅದನ್ನು ನೋಡ್ಕೊಬೇಕಲ್ಲ, ಯಾರು ಏನು ಮಾಡಿದ್ದೀರ ಅಂತ ನೋಡ್ಕೊಂಡೇ ಹಾಕ್ಬೇಕು. ಚುನಾವಣೆ ಹತ್ರ ಬಂದಿದೆ, ಇನ್ನೂ ನಿರ್ಧಾರ ಮಾಡಿಲ್ಲ ಯಾವ ಪಕ್ಷ ಗೆಲ್ಲಬೇಕು. ಇಲ್ಲ, ಆವಾಗ ಮಾಡ್ತೀರಿ ಬಿಡಿ, ಸಮಯದಲ್ಲಿ ಮಾಡ್ತೀರಿ, ಸಮಯ ಬರ್ತದಲ್ಲ ಆಗ ಮಾಡಬೇಕು ಅಷ್ಟೇ. ಕೆಲಸಗಳಾಗಿದೆಯಾ ನಿಮ್ಮ ಕ್ಷೇತ್ರದಲ್ಲಿ? ಹಾಂ, ಆಗ್ತಾ ಇದೆ, ಸ್ವಲ್ಪ ಹಂಗೆ ಸ್ವಲ್ಪ ಪೆಂಡಿಂಗ್ಗಳು ಇದ್ದಾವೆ. ಎಲೆಕ್ಷನ್ ಸರ್ವೆ ಮುಂದಿನ ಬಾರಿ ನಿಮ್ಮ ಕ್ಷೇತ್ರದಲ್ಲಿ ಯಾರು ಎಮ್ ಎಲ್ ಎ ಆಗಬೇಕು ಸರ್? ಯಾರು ಎಮ್ ಎಲ್ ಎ ಆದ್ರೂ ಏನು ಬರ್ತದೆ ಸರ್, ಯಾರಿಗೆ ಬಡವರಿಗೆ ಏನೋ ಅನುಕೂಲ ಈಗ ಆಗ್ತಿಲ್ಲ. ಓಕೆ, ಕೆಲಸಗಳೇನು ಮಾಡ್ತಾ ಇಲ್ಲ ಇಲ್ಲಿನವರು? ಕೆಲಸ ನಡೀತಾ ನಡೀತಾವೆ, ನಡೀತಾಗಿಲ್ಲ. ಯಾರನ್ನು ಬರಲಿ ಯಾರನ್ನು ಬರಲಿ, ಯಾವ ಪಾರ್ಟಿ ಅಧಿಕಾರಕ್ಕೆ ಬರ್ತದೆ? ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್,
ಜೆಡಿಎಸ್ ಬಂದು ಚೆನ್ನಾಗಿ ಮುಂದಿನ ಬಾರಿ ಯಾರು ಶಾಸಕರಾಗಬೇಕು ನಿಮ್ಮ ಕ್ಷೇತ್ರದಿಂದ ಬೈತಿ ಸುರೇಶ್ ಯಾಕೆ ಮೇಡಮ್ ಅವರು ಎಲ್ಲ ಕಡೆ ಕೆಲಸಗಳು ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಿ ರೋಡ್ ಎಲ್ಲ ಕ್ಲೀನ್ ಆಗಿದೆ ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲ ಕೆಲಸಗಳು ಚೆನ್ನಾಗಿ ಮಾಡ್ತಾರೆ ಎಲ್ಲ ಕಷ್ಟಗಳಲ್ಲೂ ಭಾಗಿ ಆಗ್ತಾ ಇದ್ದಾರೆ ಅವರು ಹಿಂದೆ ಇದ್ದವರು ಯಾರು ಕೆಲಸಗಳು ಮಾಡಿರಲಿಲ್ವಾ ಮಾಡಿಲ್ಲ ಸರ್ ಇದೆಲ್ಲ ರೋಡ್ ಎಲ್ಲ ತುಂಬಾ ಗಲೀಜಾಗಿರೋದು ತುಂಬಾ ಅಸಹ್ಯ ಕಸನ ಓಡಿತಾ ಇರಲಿಲ್ಲ ಆ ತರ ಇತ್ತು ಇವಾಗ ಚೆನ್ನಾಗಿದೆ ಚುನಾವಣೆ ಹತ್ರ ಬಂತು ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಿಂದ ಮುಂದಿನ ಬಾರಿ ಯಾರನ್ನು ಆಯ್ಕೆ ಮಾಡಿ ಕಳಿಸ್ತಾ ಇದ್ದೀರಿ ಶಾಸಕರಾಗಿ ಬೈರತಿ ಸುರೇಶ್ ಅವರು ಯಾಕೆ ಕೆಲಸ ಮಾಡ್ತಾ ಇದ್ದಾರೆ ಹಿಂದೆ ಇದ್ದವರು ಯಾರು ಕೆಲಸ ಮಾಡಿರಲಿಲ್ಲ ಮಾಡಿದ್ರು ಆದ್ರೆ ಇವರಷ್ಟು ಯಾರು ಮಾಡಿಲ್ಲ ಇನ್ನು ಕಾಂಗ್ರೆಸ್ ಬರಬೇಕು ಕಾಂಗ್ರೆಸ್ ಬರ್ತದೆ ಬರಬೇಕು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಚಂದ ಮಾಡ್ತಾ ಇದ್ದಾರೆ ಎಲ್ಲ ಕಾಮಗಾರಿಗಳೆಲ್ಲ ಚಂದ ಮಾಡ್ತಾರೆ ಯಾರ್ಯಾರು ಫೈಟ್ ಇದೆ ಕ್ಷೇತ್ರದಲ್ಲಿ ಬಿಜೆಪಿ ಕಾಂಗ್ರೆಸ್ ಫೈಟ್ ಇದೆ ಸರ್ವೆ ಸರ್ ಮುಂದಿನ ಬಾರಿ ಹೆಬ್ಬಾಳದಿಂದ ಯಾರು ಶಾಸಕರಾಗಬೇಕು ಬಿಜೆಪಿ ಅವರೇ ಯಾಕೆ ಸರ್ ಇನ್ನು ಸ್ವಲ್ಪ ಕಾರ್ಯ ಕೆಲಸಗಳು ನಡೀತಾ ಇದೆ ಅದರಿಂದ ಸದ್ಯಕ್ಕೆ ಕಾಂಗ್ರೆಸ್ನ ಶಾಸಕರು ಇದ್ದಾರೆ ಇಲ್ಲಿ ಭೈರತಿ ಸುರೇಶ್ ಅವರು ಕೆಲಸಗಳು ಮಾಡಿಲ್ವಾ ಇಲ್ಲಿ ಮಾಡಿದ್ದಾರೆ ಅಂದ್ರೆ ಬಿಜೆಪಿ ಗೆಲ್ಲಬೇಕು ಅಂತ ಇದ್ದೀರಾ ನೀವು ಸರ್ ಬಿಜೆಪಿ ಬರಬೇಕು ಅಂತ ಇದ್ದೀರಾ ಅಲ್ಲ ಇನ್ನು ಸ್ವಲ್ಪ ಚೆನ್ನಾಗಿ ಆಗಬೇಕು ಅಂತ ಕೆಲಸಗಳು ಬಿಜೆಪಿಯಲ್ಲಿ ಇನ್ನೂ ಚೆನ್ನಾಗಿ ಆಗುತ್ತೆ ಮುಂದಿನ ಬಾರಿ ಹೆಬ್ಬಾಳ ಕ್ಷೇತ್ರದಿಂದ ಯಾರು ಎಂಎಲ್ಎ ಆಗಿ ಆಯ್ಕೆ ಆಗಬೇಕು ಕಟ್ಟಸುಬ್ರಹ್ಮಣ್ಯನಾಡ್ ಯಾಕೆ ಹಿಂದುತ್ವಕ್ಕೋಸ್ಕರ ಹಿಂದುತ್ವ ಮತ್ತೆ ಇದು ಅಭಿವೃದ್ಧಿ ಬೇಡವಾ ಅಭಿವೃದ್ಧಿಗೂ ಅಭಿವೃದ್ಧಿ ಮಾಡಿದ್ರ ಶಾಸಕರಾದಂತ ಸಂದರ್ಭದಲ್ಲಿ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರು ಮಾಡಿದ್ರು ಹೆಬ್ಬಾಳ ಕ್ಷೇತ್ರದಲ್ಲಿ ಸರ್ ಕಾಂಗ್ರೆಸ್ನವರು ಸ್ಮಾರ್ಟ್ ಟಿವಿ ಕೊಟ್ರೆ ಬಿಜೆಪಿ ಅವರು ವಾಷಿಂಗ್ ಮಿಷಿನ್ ಕೊಡಕ್ ಮುಂದೆ ಆಗ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ ನಿಜನಾ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಮನೆ ಮನೆ ಹೆಚ್ಚಾ ಇದೆ ಅಂತಲ್ಲ ಸರ್ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ ನಾನು ತಗೊಂಡಿಲ್ಲ ಯಾರು ಎಂಎಲ್ಎ ಆಗಬೇಕು ಮುಂದಿನ ಬಾರಿ ಇಲ್ಲಿ ಹೆಬ್ಬಾಳದಿಂದ ಹೆಬ್ಬಾಳದಿಂದ ಯಾರು ಎಂಎಲ್ಎ ಆಗಬೇಕು ಗೊತ್ತಾಗಲ್ಲ ಸರ್ ಅಷ್ಟೊಂದು ಕೆಲಸಗಳು ಆಗಿದೆಯಾ ನಿಮ್ಮ ಕ್ಷೇತ್ರದಲ್ಲಿ ಕೆಲಸಗಳು ಮಾಡಿದಾರಾ ಸರ್ ಮನೇಲಿ ಇದ್ದಾರೆ ಈ ರೀತಿಯಲ್ಲಿ ರಸ್ತೆ ಕುಡಿಯೋ ನೀರು ಎಲ್ಲ ಇದೆ ಸರ್ ಎಲ್ಲ ಮಾಡಿದ್ದಾರೆ ಸರ್ ಈಗ ಚುನಾವಣೆ ಹತ್ರ ಬಂತು ಸರ್ ಈ ಕ್ಷೇತ್ರದಿಂದ ಯಾರನ್ನ ಶಾಸಕರನ್ನಾಗಿ ಆಯ್ಕೆ ಮಾಡಿ ಕಳಿಸ್ತಾ ಇದ್ದೀರಾ ನನ್ನ ಅಭಿಪ್ರಾಯ ಅಂದ್ರೆ ನಮ್ಮ ಭೈರತಿ ಸುರೇಶ್ ಅವರು ಎಲ್ಲ ಅನುಕೂಲಗಳು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅವರ ಆಗ್ಬೇಕಂತ ನಮ್ಮ ಆಸೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗಿದೆಯಾ ಸಮಸ್ಯೆಗಳೇ ಇದೆಯಾ ಅವರಿಂದ ಅಭಿವೃದ್ಧಿ ಜಾಸ್ತಿ ಇದೆ ಸರ್ ಟ್ರಾಫಿಕ್ ತುಂಬಾ ಜಾಸ್ತಿ ಅನ್ನೋ ಒಂದು ಆರೋಪ ಇದೆಯಲ್ಲ ಸರ್ ನಿಮ್ಮ ಹೆಬ್ಬಾಳದಲ್ಲಿ ಹೌದು ಸರ್ ಅದು ಏರ್ಪೋರ್ಟ್ ಇರೋದ್ರಿಂದ ಸ್ವಲ್ಪ ಮತ್ತೆ ಏರ್ ಶೋ ಅದು ಇದು ನಡೀತಾ ಇರುತ್ತೆ ಮತ್ತೆ ಅಲ್ಲೊಂದು ಮಾಲ್ ಇದೆ ಏರ್ಪೋರ್ಟ್ ಇರೋದ್ರಿಂದ ಜಾಸ್ತಿ ಆಗ್ತಾ ಇರೋದು ಎಲೆಕ್ಷನ್ ಹತ್ರ ಬಂತು ಮುಂದಿನ ಬಾರಿ ಯಾರು ಶಾಸಕರಾಗಬೇಕು ಈ ಕ್ಷೇತ್ರದಿಂದ ಯಾವ ಶಾಸಕರು ಸರ್ ಆಗೋದು ನೋಡಿ ನಮ್ದೆಲ್ಲ ಮೋರಿಗಳೆಲ್ಲ ಬ್ಲ್ಯಾಕ್ ಆಗಿ ಮೋರಿಗಳು ಸೇಂಬರ್ಗಳು ನೀರೇ ಹೋಗ ಬಾಯಿಗಳೆಲ್ಲ ನೀರು ತುಂಬಿಡ ಓಕೆ ಏನು ಮಾಡ ಸರ್ ಮಳೆ ಬಂದ್ರೆಲ್ಲ ಎಲ್ಲ ನೀರು ನುಗ್ಗಿಬಿಡ್ತು ಮನೆ ಒಳಗಡೆಗೆಲ್ಲ ಓ ಡೈರೆಕ್ಟ್ ಆಗಿ ಕಂಪ್ಲೇಂಟ್ ಮಾಡಿಲ್ಲ ಯಾರಿಗೂ ನೀವು ಮಾಡಿ ಸಾರ ಬಂದಿಲ್ಲ ಮಾಡಿ ಕೊಟ್ಟಿಲ್ಲ ಏನು ಮಾಡ ಯಾವ ಪಾರ್ಟಿ ಅಧಿಕಾರಕ್ಕೆ ಬರಬೇಕು ರಾಜ್ಯದಲ್ಲಿ ಇನ್ನು ಹೆಬ್ಬಾಳದಲ್ಲಿ ಯಾವ ಅಭ್ಯರ್ಥಿ ಗೆದ್ರೆ ಜನಸಾಮಾನ್ಯರಿಗೆ ಸೂಕ್ತ ಬಿಜೆಪಿ ಸರ್ ಯಾಕೆ ಸರ್ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಓಕೆ ಸ್ವಲ್ಪ ಅವರೇ ಬಂದರೆ ಸಂತೋಷ ಯಾರು ಬಂದರೂ ಕೆಲಸ ಮಾಡಿದ್ರೆ ಒಳ್ಳೇದೇ ಬಟ್ ಮೇನ್ ಆಗಿ ಅವ್ರು ಮಾಡಿದ್ದಾರೆ ಅದಕ್ಕೋಸ್ಕರ ಒಂದು ಖುಷಿ ಯಾರಾಗಬೇಕು ಬೈರತಿ ಸುರೇಶ್ ಆಗಬೇಕು ಯಾಕಂದರೆ ಅವರು ಜನಸೇವೆ ಚೆನ್ನಾಗಿ ಮಾಡ್ತಾರೆ ಅವರು ಒಳ್ಳೆ ಮನಸ್ಸು ಅವರಿಗೆ ರಾಜಕೀಯ ಇಲ್ಲ ಬಡವರಿಗೆ ಸ್ಪಂದಿಸ್ತಾರೆ ಅವರು ಹಂಗಾಗಿ ಅವರು ಬೈರತಿ ಸುರೇಶ್ ಬರಬೇಕು ಯಾವುದೇ ಪಕ್ಷದವರು ಕೆಲಸ ಮಾಡ್ಕೊಡ್ತಾರೆ ಮಾಡ್ಕೊಡ್ತಾರೆ ಭೇದ ಭಾವ ಇಲ್ಲ ಎಲೆಕ್ಷನ್ ಬರ್ತಾ ಇದೆ ಈಗ ಯಾರು ಶಾಸಕರಾಗಬೇಕು ಮುಂದಿನ ಬಾರಿ ಬೈರತಿ ಸುರೇಶ್ ಯಾಕೆ ಅವರೇ ನಮಗೆ ಕಿಂಗು ಕೆಲಸಗಳು ಮಾಡಿದಾರಾ ಹಾ ಮಾಡಿದ್ದಾರೆ ಒಳ್ಳೆ ಕೆಲಸ ಮಾಡೋರು ಟಿವಿ ಕೊಟ್ಟವ್ರೆ ಮನೆ ಎಲ್ಲ ಕಟ್ಟವ್ರೆ ಚೆನ್ನಾಗಿ ಹೋರಾಟ ಮಾಡೋ ಈ ಸ್ಮಾರ್ಟ್ ಟಿವಿ ವರ್ಸಸ್ ವಾಷಿಂಗ್ ಮಿಷಿನ್ ಜಾಸ್ತಿ ಓಡ್ತಾ ಇದೆ ಅಂತ ವಾಷಿಂಗ್ ಮಿಷಿನ್ ಸ್ಮಾರ್ಟ್ ಟಿವಿ ವಾಷಿಂಗ್ ಮಿಷಿನ್ ಬಂದಿಲ್ವಲ್ಲ ಟಿವಿಗಳು ಮಾತ್ರ ಬಂದಿದೆ ಮನೆ ಮನೆಗೆ ತೂಕ ಇಲ್ದಿರೋ ಟಿವಿ ಅದು ಒಂದೇ ಕೀಲಿ ಕಿತ್ಕೊಂಡಿದ್ದಾರೆ ಎಲ್ಲರೂ ಯಾವಾಗ ಬರುತ್ತೆ ನಮ್ಗೇನು ಗೊತ್ತು ಕೇಳ್ಬೇಕು ಅವ್ರನ್ನ ಯಾವಾಗ ಬರುತ್ತೆ ಅಂತ ಅದನ್ನ ಕೊಟ್ಟಾಗ ಬರುತ್ತದ ಮನೆ ಮನೆಗೆಲ್ಲ ಸ್ಮಾರ್ಟ್ ಟಿವಿ ವಾಷಿಂಗ್ ಮಿಷಿನ್ ರೆಡಿ ಬರುತ್ತೆ ವಾಷಿಂಗ್ ಮಿಷಿನ್ ಯಾವಾಗ ಬರುತ್ತೆ ಗೊತ್ತಿಲ್ಲ ಯಾರು ಹೇಳಿದ್ದು ಇನ್ನೂ ವಾಷಿಂಗ್ ಮಿಷಿನ್ ಬಂದೇ ಇಲ್ಲ ಬಂದಾಗ ನೋಡೋಣ ಟಿವಿ ಬಂದಿದೆ ಸರ್ ನಮ್ದು ಬಂದ್ಬಿಟ್ಟು ಬಿಜೆಪಿ ಪಕ್ಷನೇ ಅವಾಗಿಂದನು ಫಸ್ಟ್ ಬಂದ್ಬಿಟ್ಟು ಮೋದಿಗೆ ಪ್ರಿಫರೆನ್ಸ್ ಕೊಡ್ತೀರಿ ಆಮೇಲೆ ಪಕ್ಷ ನೋಡ್ತೀರಿ ಆಮೇಲೆ ಕ್ಯಾಂಡಿಡೇಟ್ ನೋಡ್ತೀರಿ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವಾಗಿಂದ ಕೈಗೆ ಬೈಗೆಲ್ಲ ಸಿಗ್ತಾರೆ ಅವರು ಇವ್ರಿಗೆ ಬಡವ್ರಿಗೆಲ್ಲ ಅನುಕೂಲ ಮಾಡಿಕೊಡ್ತಾರೆ ಆಮೇಲೆ ಈ ವಾಟರ್ ಲೈನು ಕಾವೇರಿ ಲೈನ್ ತಗೊಬಂದಿದೆ ಅವರು ನಿಮ್ಮ ಕ್ಷೇತ್ರದಲ್ಲಿ ಎಲೆಕ್ಷನ್ ಹೆಂಗ್ ನಡೆಯುತ್ತೆ ಅಭಿವೃದ್ಧಿ ಮೇಲೆ ವೋಟ್ ಕೇಳ್ತಾರ ಅಥವಾ ಅಭಿವೃದ್ಧಿ ಅಂದ್ರೆ ಸೀನಿಯರ್ ಕ್ಯಾಂಡಿಡೇಟ್ನ ನೋಡ್ತಾರೆ ಅದೊಂದು ಪ್ಲಸ್ ಪಾಯಿಂಟ್ ಅವ್ರು ಮಾಡೋ ಕೆಲಸದ ಮೇಲೆ ಇದಾಗುತ್ತೆ
ಇದು ಎಲ್ಲ ಪಕ್ಷದಲ್ಲೂ ಕೊಟ್ಟೆ ಕೊಡ್ತಾರೆ, ಈಸ್ಕೊಂಡೆ ಈಸ್ಕೊಂತಾರೆ, ಏನೇ ಕೊಟ್ಟರು ಬೇಡ ಅಂತ ಹೇಳೋದಿಲ್ಲ ಜನಗಳು. ಇವಾಗ ಜನ ಏನು ಬ್ಯಾಟ್ ತಗೊಂಡ್ರೆ ಓಟ್ ಹಾಕಲ್ಲ, ಜನ ಮಾಡಲ್ಲ, ಟಿ ವಿ ಕೊಡ್ತಾರೆ, ವಾಷಿಂಗ್ ಮಿಷಿನ್ ಕೊಡ್ತಾರೆ, ನೋಡಿ ಹೊಡೆ ನಮ್ದೆಲ್ಲ ಕರೆಕ್ಟ್ ಸ್ವಚ್ಛವಾದ ಓಟ್ ಯಾರು ಏನು ತೊಗೊಳಲ್ಲ ಮಾಡಲ್ಲ ಇದು ಮಾಡಲ್ಲ, ಇನ್ನು ಸ್ವಚ್ಛವಾದ ಓಟ್ ಯಾರು ಮನೆ ಎಲ್ಲಿದೆ ಅಂತ ನೋಡಲ್ಲ, ಬಡಬೇಕು ನೋಡಲ್ಲ, ಮೇನ್ ಮೇಲೆ ಲೀಡ್ಗಳಿದೆ, ಲೀಡ್ಗಳು ಕೊಡ್ತಾರೆ, ಲೀಡ್ ಹಂಚ್ಕೊಂಡು ಓದ್ತಾ ಇರ್ತಾರೆ, ಯಾರಿಗೆ ಓಟ್ ಹಾಕೋರು ಏನೂ ಸಿಗ್ತಾ ಇಲ್ಲ ಇವತ್ತು. ಆಗಿದೆ ಅಭಿವೃದ್ಧಿ ಆಗಿದೆ, ಆಗ್ತಾ ಇದೆ, ಚೆನ್ನಾಗಿ ಮಾಡ್ತಾ ಇದ್ರು ಸರ್ಕಾರ, ಏನಿಲ್ಲ ಸ್ವಾಮಿ, ಎಲ್ಲ ಚೆನ್ನಾಗಿದೆ, ಎಲ್ಲ ತುಂಬಾ ಚೆನ್ನಾಗಿದೆ, ನಮ್ಮ ಶಾಸಕರು ತುಂಬಾ ಚೆನ್ನಾಗಿ ಮಾಡ್ತಾ ಇದಾರೆ, ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಯಾರು ಬಂದ್ರು ಬಡವ್ರ ಕಷ್ಟ ಅಂತೂ ನಿವಾರಿಸಲ್ಲ ಅಲ್ವಾ, ಅಲ್ಲಿ ಯಾರಾದ್ರೂ ಬರ್ಲಿ ಏನ್ ಮಾಡೋದು. ಚುನಾವಣೆ ಹತ್ರ ಬಂತು, ಹೆಬ್ಬಾಳದಿಂದ ಯಾರು ಶಾಸಕರಾಗಬೇಕು ಮುಂದಿನ ಬಾರಿ? ಎಲ್ಲ ಕಳ್ರೆ ಸ್ವಾಮಿ, ಯಾರು ಹೆಬ್ಬಾಳಿನ ಎಲ್ಲ ದುಡ್ಡು ಮಾಡ್ಕೊಂಡು ತಿನ್ನೋರೆ ಅಷ್ಟೇ ಇರೋದು. ಯಾಕೆ ಸರ್ ಅಷ್ಟೊಂದು ಬೇಸತ್ತೆ? ಏ ವೇಷ ಅಲ್ಲ ರೀ, ಇನ್ನೇನು ರಾಜಕೀಯ ಮಾಡ, ಹೊಲ್ಸ್ ರಾಜಕೀಯ ಇದಲ್ಲ, ಹೊಲ್ಸ್ ರಾಜಕೀಯ ಜನಗಳ್ದು ದುಡ್ಡು ಎಲ್ಲೆಲ್ಲಿ ಮಾಡ್ತಾರೆ, ಹಾಂ ಯಾರು ಮಾಡ್ತಾರೆ? ಸುಮ್ಮನೆ ಕಾಂಗ್ರೆಸ್ಸು ಬಿ ಜೆ ಪಿ ಅಂತೀರ ಅಷ್ಟೇ, ನಾವು ಯಾರು ಏನು ಮಾಡಲ್ಲ. ಯಾರು ಗೆಲ್ಬೇಕಂಟಿ ಮುಂದಿನ ಬಾರಿ ಹೆಬ್ಬಾಳದಿಂದ? ಹೆಬ್ಬಾಳದಿಂದ ಯಾರು ಎಮ್ಎಲ್ಎ ಆಗ್ಬೇಕು? ಯಾರು ನಮ್ಗೆ ಅಲ್ಲಿ ಯಾರು ಸರ್ ಅಂತ ಗೊತ್ತಿಲ್ಲ, ಇಷ್ಟು ವರ್ಷ ಅಂದಿದೆ. ಕೆಲಸಗಳು ಮಾಡ್ತಾ ಇದ್ದಾರಾ ಕ್ಷೇತ್ರದಲ್ಲಿ? ಹಾಂ ಮಾಡ್ತಾರಲ್ಲ. ಹಾಂ ನಾವು ಇಲ್ಲೇ ಇಲ್ಲೇ ಮೋರಿ ಹತ್ರ ಇಲ್ಲೇ ಕಾಡೆಲ್ಲ ಇಲ್ಲೇ ಬರೋದು. ಸರ್ ಚುನಾವಣೆ ಬಂತು, ಹೆಬ್ಬಾಳ ಕ್ಷೇತ್ರದಿಂದ ಯಾರು ಶಾಸಕರಾಗಬೇಕು ಮುಂದಿನ ಬಾರಿ? ಯಾರಂತ ಹೇಳಿದ್ರೆ ತಪ್ಪಾಗುತ್ತೆ, ಚೆನ್ನಾಗಿ ಕೆಲಸ ಮಾಡೋರ್ನ ಓಟ್ ಖಂಡಿತ ಆಗ್ತಿದೆ. ನೋಡಿರ್ತೀರಿ ಸರ್, ಈ ಹಿಂದೆ ಇದ್ದಂಥ ಪಾರ್ಟಿಗಳು ನೋಡಿದ್ದೀರಾ, ಈಗಿರುವಂಥ ಪಕ್ಷನೂ ನೋಡಿದ್ದೀರಾ, ಹಾಗಾಗಿ ಯಾವ ಅಭ್ಯರ್ಥಿ ಸೂಕ್ತ ಅನ್ಸುತ್ತೆ? ನಮ್ಮ ಕೆಲಸ ಮಾಡೋ ಸೂಕ್ತ ಅನ್ಸುತ್ತೆ. ಏನು ನಿಮ್ಮ ಕ್ಷೇತ್ರದಲ್ಲಿ ಚುನಾವಣೆಗೆ ಮುಂಚೆನೆ ಆಮಿಷಗಳೆಲ್ಲ ಜೋರು ಆಗಿದೆ ಅಂತಲ್ಲ ಸರ್? ಯಾವುದು ಹಚ್ಚೋದು, ವಾಷಿಂಗ್ ಮಿಷಿನ್ ಹಚ್ಚೋದು? ಕಾಂಗ್ರೆಸ್ ಅವರು ಕೊಡ್ತಾರೆ, ಟಿ ವಿ ಕೊಡ್ತಾ ಇದ್ದಾರೆ, ಟಿ ವಿ ಬಿಜೆಪಿಯಿಂದ ಕುಕ್ಕರ್ ಕೊಡ್ತಾರೆ. ಕುಕ್ಕರ್ ಇನ್ನೂ ಕೊಟ್ಟಿಲ್ಲ, ಕಾಂಗ್ರೆಸ್ ಕೊಟ್ಟಿದ್ದಾರೆ, ಟಿ ವಿ ಕೊಟ್ಟಿದ್ದಾರೆ. ಅಭಿವೃದ್ಧಿ ಆಗಿದೆಯಾ ಕ್ಷೇತ್ರದಲ್ಲಿ? ಸಮಸ್ಯೆಗಳೇ ಜಾಸ್ತಿ ಇದೆಯಾ? ಅಭಿವೃದ್ಧಿ ಅದು ಮಾಡ್ತಾರೆ, ಮಾಡ್ದೆ ಮಾಡ ಕಿತ್ತು ಕಿತ್ತು ಆಗ್ತಾನೆ ಇರ್ತಾರೆ ಅವರನ್ನು. ಈಗ ಕೆ ಇ ಬರ್ ಕಿತ್ತಾಕ್ತಾರೆ, ಮತ್ತೆ ಇವರು ಎಲೆಕ್ಟ್ರಿಕ್ ಅಂತಾರೆ, ಟೆಲಿಫೋನ್ ಹಿಂಗೆ ಕಿತ್ತು ಕಿತ್ತು ಆಗ್ತಾರೆ, ಮಾಡ್ತಾನೆ ಇರ್ತಾರೆ. ವ್ಯವಸ್ಥಿತವಾಗಿ ಯಾವುದೇ ಕೆಲಸಗಳು ಆಗ್ತಿಲ್ಲ ಅಂತ? ವ್ಯವಸ್ಥಿತ ಮಾಡ್ತಾರೆ, ಕಿತ್ತಾಕ್ತಾರೆ. ಇವಾಗ ನೋಡಿ ಇದೆಲ್ಲ ಲಾಸ್ಟ್ ಟೈಮ್ ಹಾಕಿದ್ರು, ಇವಾಗ ಮತ್ತೆ ಟ್ರೈನ್ ಹತ್ತಿರೋ ಕಿತ್ತಾಕ್ತಾ ಇದ್ದಾರೆ. ಹಾಗೆ ಕಿತ್ತು ಕಿತ್ತು ಆಗ್ತಾನೆ ಇರ್ತಾರೆ, ಬೇಜಿನ ದುಡ್ಡು ಖಾಲಿ ಆಗಬೇಕು, ಮಾಡ್ತಾ ಇರ್ತಾರೆ ಅಷ್ಟೇ. ಯಾರು ಶಾಸಕರಾಗಬೇಕು ಮುಂದಿನ ಬಾರಿ? ಸರ್ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರು ಅಂತ. ಯಾಕೆಂದ್ರೆ ಅಭಿವೃದ್ಧಿ ಅಂದ್ರೆ ಸರ್ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, ಕಟ್ಟಾ ಸುಬ್ರಹ್ಮಣ್ಯ ಅಂದ್ರೆ ಅಭಿವೃದ್ಧಿ. ಏನೇನು ಮಾಡಿದ್ದಾರೆ ಸರ್? 2008 ಅವರು ಚುನಾವಣೆ ನೋಡಿರ್ಬೇಕು ನೀವು. ಇಲ್ಲಿ ಈ ಕ್ಷೇತ್ರಕ್ಕೆ ಸುಮಾರು 5,000 ಗಂಟ ಒಂಟಿ ಮನೆಗಳಾಗಿ ಕಟ್ಟಿ ಕೊಟ್ಟಿದ್ದಾರೆ. ಏನು ಆಗಬೇಕು ಅಂದರೆ, ಕೆಲಸ ಕಾರ್ಯಗಳಾಗಬೇಕಂದ್ರೆ ಇಲ್ಲಿ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡವ್ರು ಬಂದರೆ ಜನಗಳಿಗೆ ಇನ್ನೂ ಯೂಸ್ ಆಗ್ತದೆ. ಸರ್ ಚುನಾವಣೆ ಹತ್ರ ಬಂತು, ಮುಂದಿನ ಬಾರಿ ಯಾರು ಶಾಸಕರಾಗಬೇಕು ಈ ಕ್ಷೇತ್ರದಿಂದ? ಬೈಕಿ ಸುರೇಶು. ಯಾಕೆ? ಎಲ್ಲ ಕೆಲಸ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ. ಯಾವ ಪಕ್ಷ ಅಧಿಕಾರ ಬರುತ್ತೆ? ಕಾಂಗ್ರೆಸ್. ಏನೇನು ಕೆಲಸಗಳಾಗಿದೆ? ಇಲ್ಲಿ ಎಲ್ಲ ಆಗಿದೆ, ಬೋರ್ಗಳು ಬಂದೈತೆ, ತಾರೆಲ್ಲ ಕಾಂಕ್ರೀಟ್ ಎಲ್ಲ ಹಾಕವ್ರೆ, ಸ್ಯಾನಿಟ್ರಿ ಗ್ಯೂನಿಟ್ರಿ ಎಲ್ಲ ಪಕ್ಕ ಮಾಡ್ಕೊಡ್ತಾರೆ. ಅಭಿವೃದ್ಧಿ ಆಗಿದೆಯಾ, ಸಮಸ್ಯೆ ಇದೆಯಾ? ಅಭಿವೃದ್ಧಿ ಆಗೈತೆ. ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರು ತುಂಬ ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಒಳ್ಳೆ ಕೆಲಸ ಕೊಟ್ಟಿದ್ದಾರೆ, ಅನ್ನ ಭಾಗ್ಯ ಸಿಹಿ ಭಾಗ್ಯ ಎಲ್ಲ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನ ಬಿಟ್ಟರೆ ಇನ್ನು ಯಾರು ಆಗಾಗಲ್ಲ. ಕೈಯಾಗಿ ದುಡಿಮೆ ಇದೆ, ಅದು ಸಾಕು ಸಾಕಷ್ಟೇ, ನಮ್ಮ ರಾಜ್ಯ ಏನೇ ಬೇಡ, ನಮ್ಗೊಂದು ಬದುಕೋಕೆ ಸೀನೇ ಇಲ್ಲ. ಓಟ್ ಹಾಕ್ಬೇಕಾ ಓದ್ತೀರಿ ಅಷ್ಟೇ, ಇನ್ನೊಬ್ಬರು ಕೇಳ್ಕೊಂಡು ಓದ್ತದೆ, ಎಷ್ಟು ಸೀನೇ ಇಕ್ಕನಲ್ಲ ನಾವು. ಓಟ್ ಯಾರಿಗೆ ಮುಂದಿನ ಬಾರಿ ನಿಮ್ದು? ನಾವು ಓಟ ಮೊನ್ನೆ ಮುಂಡ್ರಾಮಣ್ಣಂಗೆ ಹಾಕ್ತೀನಿ. ಕಾಂಗ್ರೆಸ್ ಅಂತ ಹೇಳು? ಕಾಂಗ್ರೆಸ್ಸು, ಕಾಂಗ್ರೆಸ್ ನೀವು ಯಾರ ಕಡೆ ಹಾಕು ಅಂದ್ರೆ ನಾವು ಆ ಕಡೆ ಹಾಕ್ತೀವಿ. ನಾವು ಟಿವಿ ಚಾನಲ್ ಬಂದಿದ್ದೀವಿ, ನಾವು ಯಾರಿಗೂ ಹೇಳಲ್ಲ ಹಾಕಿ ಅಂತೇಳಿ. ಕೆಲಸಗಳು ಮಾಡ್ತಾ ಇದಾರೆ ಇಲ್ಲಿ ಕ್ಷೇತ್ರದಲ್ಲಿ, ಬೇರೆದಲ್ಲೆಲ್ಲ ಕೆಲಸಗಳು ಮಾಡ್ತಾ ಇದಾರೆ, ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾವ್ರ ಮಾಡಿಸ್ತಾರಲ್ಲ, ಎಲ್ಲ ಪೈಪ್ಗಳು ಹಾಕಿಸ್ತಾರೆ, ಎಲ್ಲ ಮಾಡ್ತಾವ್ರಲ್ಲ. ಹೆಬ್ಬಾಳ ಕ್ಷೇತ್ರದಿಂದ ಮುಂದಿನ ಬಾರಿ ಯಾರನ್ನ ಶಾಸಕರನ್ನಾಗಿ ಆಯ್ಕೆ ಮಾಡಿ ಕಳಿಸ್ತಿದ್ದೀರಾ? ಕಟ್ಟಾ ಸುಬ್ರಹ್ಮಣ್ಯ. ಯಾಕೆ? ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ನಾಗೇನಹಳ್ಳಿಗೆ ಒಂದು ಮನೆ ಅನ್ನೋದಿದ್ದಿಲ್ಲ, ಮನೆ ಅನ್ನೋದು ಕಟ್ಟಿಸ್ಕೊಟ್ಟವ್ರೆ, ಒಳ್ಳೆ ಕೆಲಸಗಳು ಮಾಡೋರೆ. ಸರ್ ಯಾರು ವಿನ್ ಆಗಬೇಕು ಕ್ಷೇತ್ರದಿಂದ? ಈ ವಿಧಾನಸಭಾ ಕ್ಷೇತ್ರದಲ್ಲಿ ಬೈರತಿ ಸುರೇಶ್, ಅವ್ರದ್ದು ಸಾಕಷ್ಟು ಕಾಮಗಾರಿಗಳು, ಕೆಲಸಗಳು, ತುಂಬ ಕೆಲಸಗಳು ಮಾಡಿದ್ದಾರೆ ಅವರು. ಯಾರ್ಯಾರು ಕೋವಿಡಲ್ಲಿ ತೀರ್ಕೊಂಡ್ರು ಅವ್ರಿಗೆ, ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೀನಿ,
ಯಾರ್ಯಾರು ತೀರ್ಕೊಂಡವ್ರ ಹೆಸರು ನಾವು ಕೊಟ್ಟಿದ ತಕ್ಷಣವೇ ಅವ್ರಿಗೆ ಯಾರು ಬಿ ಪಿ ಎಲ್ ಕಾರ್ಡ್ ಕೇಳಿಲ್ಲ, ಎ ಪಿ ಎಲ್ ಕಾರ್ಡ್ ಕೇಳಿಲ್ಲ. ತೀರ್ಕೊಂಡಿದ್ದ ನಂತರನೇ ಅವ್ರ ಬಾಧೆ ಎಷ್ಟಿರುತ್ತೆ, ಆ ಕೋವಿಡ್ ಸಮಯದಲ್ಲಿ ಹೆಂಗಿತ್ತು ಪರಿಸ್ಥಿತಿ ಅದೆಲ್ಲ ಅರ್ಥ ಮಾಡಿಕೊಂಡು ಅವ್ರು ಪಟ್ಟಪಟ್ಟಂತ ಶಾಸಕರಿಗೆ ಕೃತಜ್ಞತೆ ಇದೆ. ಟಿ ವಿ ಹಂಚ್ತಾ ಇರೋದಕ್ಕೆ ಕೊಡ್ತಾರೆ ಅದಕ್ಕೆ. ಆದ್ರಿಂದ ಇವಾಗ ಸಂತೋಷಕ್ಕೆಲ್ಲ ಸ್ವೀಕಾರ ಮಾಡ್ತಾ ಇದ್ದಾರೆ. ಟಿ ವಿ ಅಂದ್ರೆ 32 ಇಂಚು ಟಿ ವಿ ಅಂತ ನಾವು ಸರ್ ಇಲ್ಲ ಅಂದ್ರೆ ಗೆಲ್ತಾರೆ ಸರ್, ಸುಮ್ಮನೆ ಗೆಲ್ತಾರೆ ಅವರು. ಸುರೇಶ್ ಅಣ್ಣ ಬಂದ್ಬಿಟ್ಟು ಸುಮ್ಮನೆ ಒಂದು ರೌಂಡ್ ಹೋದ್ರೆ ಸಾಕು ಅವ್ರು ಗೆಲ್ತಾರೆ. ಯಾಕಂತ ಕೇಳಿ ನಾವು ಹೋಗಿ ಯಾಗಪ್ಪಲವೆಟ್ಟಲ್ಲಿ ನೀರಿನ ಬರ ಇತ್ತು, ನಾವು ಹೋಗಿ ಸುಮ್ಮನೆ ಕೇಳಿದ್ವಿ ಯಾಗಪ್ಪಲವೆಟ್ಟಲ್ಲಿ ನೀರಿನ ಬರ ಇದೆ. ನಾವು ಚರ್ಚೆಯವರು ಕೇಳಿದ ತಕ್ಷಣ ಇಮಿಡಿಯೇಟ್ಲಿ ಬೋರ್ ಹಾಕಿದ್ರು. ನೀವು ನೋಡ್ಬೋದು ಇನ್ನೂ ಕೂಡ ಅದು ಪೈಪ್ ಇಳಿಸಿದ್ದಾರೆ, ಇನ್ನೂ ಅದು ಕಲೆಕ್ಷನ್ ಕೊಟ್ಟಿಲ್ಲ. ನಿಮ್ಮ ಒಪಿನಿಯನ್ ಏನು ಸರ್? ನಮ್ಮ ಒಪಿನಿಯನ್ ಕಾಂಗ್ರೆಸ್, ಯಾಕಂತ ಹೇಳಿದ್ರೆ ಇಲ್ಲಿ ನಮಗೆ ನನಗೆ ಮನೆಗೆ ನೀರು ಇರಲಿಲ್ಲ, ಇವ್ರು ಬಂದಾಗ ನನಗೆ ಇವಾಗ ಮೊನ್ನೆ ಮೊನ್ನೆ ನೀರೆಲ್ಲ ಹಾಕೋದು. ಜನ ಅಭಿವೃದ್ಧಿಗೆ ಓಟ್ ಹಾಕ್ಬೇಕಾ, ಆಸೆ ಆಮಿಷಗಳಿಗೆ ಒಳಗಾಗಬೇಕಾ? ಅಭಿವೃದ್ಧಿಗೆ ಓಟ್ ಹಾಕ್ಬೇಕು. ಆದ್ರೆ ನಮ್ಮ ಜನ ಲಾಸ್ಟ್ ಮೂಮೆಂಟಲ್ಲಿ ಯಾರು ದುಡ್ಡು ಕೊಡ್ತಾರೆ, ಏನೇನು ಕೊಡ್ತಾರೆ ಅದು ನೋಡ್ತಾರಲ್ವ ಸರ್? ಯಾರು ಕೊಡೋದೇನು ನೋಡ್ತಾ ಇಲ್ಲ ಸರ್. ಹೆಬ್ಬಾಳದಲ್ಲಿ ಎಲ್ಲ ಬುದ್ಧಿವಂತರು ಇದ್ದಾರೆ, ಮೊದಲೆಲ್ಲ ಆಯ್ತದಲ್ಲ ದುಡ್ಡು ಕೊಡೋದು ಓಟ್ ಹಾಕ್ಸ್ಕೊಳ್ಳೋದೆಲ್ಲ, ಈಗೆಲ್ಲ ಅಭಿವೃದ್ಧಿ ನೋಡಿ ಓಟ್ ಹಾಕೋದು. ಯಾರು ಗೆಲ್ಬೇಕು ಬಂದಿರ್ಬೇಕು ಕ್ಷೇತ್ರದಲ್ಲಿ? ಅದು ಹೇಳಕ್ ಬರಲ್ಲ ಸರ್ ಯಾರು ಗೆಲ್ಬೇಕು ಅಂತ. ಇವಾಗ ಇರೋ ಪೊಸಿಷನ್ ಅಲ್ಲಿ ಯಾವನು ಗೆಲ್ಲೋದು ಬೇಡ ಅನ್ನಿಸ್ತದೆ. ಏನು ಯಾರು ಏನು ಮಾಡ್ತಾ ಇಲ್ಲಲ್ಲ, ಬೇಸ ಅಂದ್ರೆ ಜೀವನನೇ ಬೇಸ ಆಗ್ಬಿಟ್ಟಿದೆ. ಕೊರೋನಾ ಸ್ಟಾರ್ಟ್ ಆದಾಗಿಂದ ಜೀವನನೇ ಬೇಸ ಆಗ್ಬಿಟ್ಟಿದೆ. 3 ರೂಪಾಯಿ ಸಂಪಾದನೆ ಮಾಡಿದ್ರೆ 100 ರೂಪಾಯಿ ಸಂಪಾದನೆ ಆಗ್ತದೆ, ಅದರಲ್ಲಿ ಖರ್ಚು 5 ರೂಪಾಯಿ ಖರ್ಚಾಗುತ್ತೆ. ಅಂಥದ್ರಲ್ಲಿ ಯಾರು ಗೆದ್ದು ಏನು ಮಾಡ್ತಾ ಇದ್ದಾರೆ ಹೇಳಿ? ಯಾರು ಏನು ಮಾಡ್ತಾ ಇಲ್ಲ. ನಾಯಕರು ಏನು ಯಾರು ಏನು ಮಾಡ್ತಾ ಇಲ್ಲ ಸರ್. ಬರ್ತಾರೆ ಎಲೆಕ್ಷನ್ ಟೈಮಲ್ಲಿ ನಮಗೆ ಹಾಕಿ ನಿಮಗೆ ಹಾಕಿ ಅಂತಾರೆ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಇರೋ ಬರೋದನ್ನೆಲ್ಲ ತೊಗೊಂಡೋಗ್ತಾರೆ. ಹೆಬ್ಬಾಳ ಕ್ಷೇತ್ರದಿಂದ ಯಾರು ವಿನ್ ಆಗ್ಬೇಕು ಮುಂದಿನ ಬಾರಿ? ಯಾರು ಒಂದು ಆಗ್ಬೇಕು, ಯಾರು ಬಂದ್ರೆ ಏನಿದೆ ಸರ್, ಯಾರು ಬರ್ಲೇಬೇಕಲ್ಲ. ಸುಬ್ರಹ್ಮಣ್ಯ ಕಟಾ ಸುಬ್ರಹ್ಮಣ್ಯ ಅವರು, ಅವ್ರು ಬಂದ್ರೆ ಒಳ್ಳೇದು ಮಾಡ್ತಾರೆ, ಅವ್ರು ಬಂದಿರೋದು ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ. ಮುಂಚೆ ಇವಾಗ ಯಾರು ಮಾಡ್ತಾರೆ ಏನು ಗೊತ್ತಿಲ್ವಲ್ಲ ಸರ್, ಅವರೆಲ್ಲ ಅಲ್ಲಾಯ್ಬ್ರೋ ಮಾಡೋ ಪರಿಸ್ಥಿತಿ ಇದೆ. ಈಗ ಹೊಸಬ್ರೆಲ್ಲ ಏನೈತೆ, ಎಲೆಕ್ಷನ್ ಟೈಮ್ ಬಂದ್ರೆ ರೋಡ್ಗೆಲ್ಲ ಆಗ್ತಾರೆ, ಏನು ಇರೋ ಚೆನ್ನಾಗಿರೋ ಕಿತ್ತು ಬಿಸ ಹಾಕ್ಬಿಟ್ಟು ತಿರ್ಗಿ ಹೊಸದು ಆಗ್ತಾರೆ, ಅದು ಹೋಗಿರೋ 3 ದಿವಸಕ್ಕೆ ತಿರ್ಗಿ ಕಿತ್ತೋಗ್ಕೊಂಡು ಹೋಗ್ತಾ ಇರ್ತದೆ. ಚುನಾವಣೆ ಬಂತು ಸರ್, ಯಾರು ಗೆಲ್ಬೇಕು ಸರ್ ಮುಂದಿನ ಬಾರಿ? ಹೆಬ್ಬಾಳದಿಂದ ಮೈತ್ರಿ ಸೇರಿಸ್ಬೋದು. ಯಾವುದೇ ಬರಬೇಕು, ಕೆಲಸ ಮಾಡಿದವಲ್ಲ, ಕೆಲಸ ಯಾವ ಮಾಡ್ದ ಅದು ಬರಬೇಕು. ಏನೇ ಇಲ್ಲ ಸರ್, ಕ್ಷೇತ್ರದಲ್ಲಿ ಚುನಾವಣಾ ಹೇಗಿದೆ ಸರ್? ಹಾಂ, ನಡೀತಾ ಇದೆ, ಭಾರಿ ನಡೀತಾ ಇದೆ. ಯಾರ್ಯಾರಿಗೆ ಪೈಪಾಟಿ ಜಾಸ್ತಿ ಇದೆ? 3 ಪಕ್ಷ ಇದೆ, ಅದರಲ್ಲಿ BJP ಅವರು ಸ್ವಲ್ಪ ಮುನ್ನಡೆ ಅವರೇ ಅಂತೆ, ಆಮೇಲೆ JDS ಅವರು ನಾವು ಮುನ್ನಡೆ ಇದ್ದೀರಿ ಅಂತ ಇದ್ದೀರಿ, ಆಮೇಲೆ ಕಾಂಗ್ರೆಸ್ ಅವರು ಟಿ ವಿ ಎಲ್ಲ ಅನ್ಸ್ತಾವ್ರೆ, ಅವರು ನಾವು ಮುನ್ನಡೆ ಅಂತವ್ರೆ. ನೋಡ್ಬೇಕು ಪಬ್ಲಿಕ್ ಅದು ಏನು ಮಾಡ್ತಾರೆ. ಚುನಾವಣೆ ಬಂತು, ಮುಂದಿನ ಬಾರಿ ಯಾರನ್ನ ಶಾಸಕರನ್ನ ನೋಡಕ್ ಬಯಸ್ತೀರ? ಯಾರು ನೋಡಕ್ ಇಷ್ಟ ಓಟ್ ಹಾಕಲ್ಲ, ಏನು ಮಾಡೋದು ಇಲ್ಲಪ್ಪ. ಓಟ್ ಹಾಕಿದ್ರು ಲಾಭ ಇಲ್ಲ, ಓಟ್ ಹಾಕಿದ್ರು ಲಾಭ ಇಲ್ಲ, ಓಟ್ರೇ ಹಾಕಲ್ಲ. ಫಸ್ಟು ಓಟ್ ಹಾಕೋಕ್ಕೆ ಗ್ಯಾಸ್ ಕಲೆಕ್ಷನ್ ಕಟ್ಕೊಳಕ್ ಹೇಳಿ, ಅವ ಪಬ್ಲಿಕ್ ಓಟ್ ಹಾಕ್ತದೆ. ಹೆಬ್ಬಾಳ ಕ್ಷೇತ್ರದಿಂದ ಮುಂದಿನ ಬಾರಿ ಯಾರು ಶಾಸಕರಾಗಬೇಕು? ಸರ್, ನಾನು ಹೆಬ್ಬಾಳ OBC ಉಪಾಧ್ಯಕ್ಷನು, ಕೃಷ್ಣಮೂರ್ತಿ ಬಾಬು ನನ್ನ ಹೆಸರು. ನಮಗೆ ಡಾಕ್ಟರ್ ವೈನಾರಾಯಣ ಸ್ವಾಮಿ ಅವರು ಹೋದ ಬಾರಿ ಸೋತಿದ್ದಾರೆ, ಆದರೆ ಈ ಬಾರಿ ಕರ್ನಾಟಕ ಮುಖ್ಯ ಸಂಚೇತರಾಗಿ ಸ್ವಲ್ಪ ಕೆಲಸಗಳು ಮಾಡ್ತಾವ್ರೆ, ಅವ್ರು ಬಂದರೆ ಒಳ್ಳೇದು ಅಂತ ನಮ್ಮ ಅನಿಸಿಕೆ ಸರ್. ಅವರು ಎಜುಕೇಟೆಡ್ ಪರ್ಸನ್ನು, ಚೆನ್ನಾಗಿದ್ದಾರೆ. ಆಮೇಲೆ ಸೋಲಿಲ್ಲ ಸರ್ದಾರ 4 ಸತಿ MLC ಆಗವ್ರೆ, ಒಳ್ಳೆ ಎಜುಕೇಟೆಡ್ ಪರ್ಸನ್ನು. ನಾವೀಗ ಸುಲ್ತಾನಪಾಳ್ಯ ಏರಿಯಾದಲ್ಲಿದ್ದೀವಿ, ಇಲ್ಲಿನ ಜನರ ಅಭಿಪ್ರಾಯ ಏನಾಗಿದೆ ನೋಡ್ಕೊಂಬರೋಣ, ಬನ್ನಿ. ಯಾರು ಗೆಲ್ಬೇಕು ಸರ್ ಮುಂದಿನ ಬಾರಿ? ಬೈರ್ತಿ ಸುರೇಶ್ ಗೆಲ್ಬೇಕು. ಹಾಂ, ಅವರೇ ಮಾಡ್ತಾರೆ ಚೆನ್ನಾಗೆ, ಇನ್ನು ಯಾರು ಮಾಡ್ತಾರೆ? ಎಲ್ಲ ಕಳ್ರೆ, ಬೈರ್ತಿ ಸುರೇಶ ಗೆತ್ತಾನೆ ಸತಿ 100%. ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿದೆಯಾ, ಸಮಸ್ಯೆಗಳು ಜಾಸ್ತಿ ಇದೆಯಾ ಸರ್? ಕ್ಷೇತ್ರದಲ್ಲಿ ಅಭಿವೃದ್ಧಿ ಏನೋ ಆಗ್ತಾ ಇದೆ, ಈಗ ಹೊಸ ಹೊಸದಾಗಿ ಟಾರ್ ರೋಡ್ಗಳನ್ನ ಸ್ವಲ್ಪ ಮಾಡ್ತಾ ಇದ್ದಾರೆ, ಆದರೆ ನೀರಿನ ಸಮಸ್ಯೆ ಸ್ವಲ್ಪ ಹಾಗೇ ಇದೆ ಕೆಲವು ಕಡೆ. ಕಾಂಗ್ರೆಸ್ ಅಲೆ ಹೆಚ್ಚಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ಇರುವಂಥ ಹಾಲಿ ಶಾಸಕರು ಸುರೇಶ್ ಅವರು ಹೆಚ್ಚು ವರ್ಕ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ, ಸುದ್ದಿ ಮಾಧ್ಯಮಗಳಲ್ಲೂ ಬರ್ತಾ ಇದೆ, ನಮ್ಮ ಫ್ರೆಂಡ್ಸ್ಗಳು ಎಲ್ಲ ಅದೇ ಮಾತಾಡ್ತಾರೆ. ಮೇಡಮ್, ಎಲೆಕ್ಷನ್ ಹತ್ರ ಬಂದೀಗ ಮುಂದಿನ ಬಾರಿ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಿಂದ ಯಾರು ಶಾಸಕರಾಗಬೇಕು? ಬೈರತಿ ಸುರೇಶ್ ಅವರೇ ಆಗ್ಬೇಕು. ಯಾಕೆ ಮೇಡಮ್? ಅವ್ರ ಈ ಕಡೆ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಒಳ್ಳೆ ವ್ಯಕ್ತಿ, ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ.
ಹೆಬ್ಬಾಳ ಕ್ಷೇತ್ರದಿಂದ ಯಾರು ಎಂ ಎಲ್ ಎ ಆಗಬೇಕು ಸರ್ ಮುಂದಿನ ಬಾರಿ? ಯಾರಾದರೂ ಏನು ಯೂಸ್ ಇಲ್ಲ ಬಿಡಿ ಸರ್. ಯಾಕೆ ಸರ್ ಅಷ್ಟು ಬೇಜಾರಾಗ್ತಿದೆ? ಏನು ಇಂಪ್ರೂವ್ಮೆಂಟ್ಸ್ ಏನಿದೆ ಸರ್ ಹೇಳಿ? ಈಗ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಿಂದ ಮುಂದಿನ ಬಾರಿ ಸರ್ ಯಾರನ್ನ ಎಂ ಎಲ್ ಎ ಆಗಿ ನೋಡೋದಕ್ಕೆ ಬಯಸ್ತೀರಾ ನೀವು? ಯಾರು ಒಳ್ಳೆ ಕೆಲಸ ಮಾಡಿದಾರೆ ಅವ್ರಿಗೆ ಬಯಸ್ತೀವಿ. ನಿಮ್ಮ ಅಭಿಪ್ರಾಯ ಏನು ಸರ್? ನಮ್ಮ ಅಭಿಪ್ರಾಯ ಎಲೆಕ್ಷನ್ ನಲ್ಲಿ ಗೊತ್ತಾಗುತ್ತೆ ಬಿಡಿ ಸರ್. ಯಾರೆಲ್ಲ ಕೆಲಸ ಮಾಡಿದ್ದಾರೆ? ಮಾಡಿರೋರು ಇದ್ದಾರೆ. ಟಿವಿ ವಾಷಿಂಗ್ ಮಿಷಿನ್ ಕುಕ್ಕರ್ ರೆಫ್ರಿಜರೇಟರ್ ಇದೆಲ್ಲ ಯಾರು ದುಡ್ಡು ಸರ್? ಜನರು ದುಡ್ಡು. ಅವ್ರ ಅಪ್ಪ ಅಲ್ಲಲ್ಲ ಅವ್ರ ಅಪ್ಪನ ಆಸ್ತಿ ಮಾರ್ಬಿಟ್ಟು ಏನಾದ್ರು ಕೊಡಂಗಿದ್ರೆ ಕೊಡ್ತಾರೆ ಸರ್. ಜನರ ತಲೆ ಮೇಲೆ ಇಟ್ಟಿರೋದಕ್ಕೆ ಜನರಿಗೆ ಕೊಡ್ತಾ ಅವ್ರಲ್ಲ ಸರ್. ಎಲೆಕ್ಷನ್ ಬರ್ತಾ ಇದೆ, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಿಂದ ಯಾರು ಆಯ್ಕೆ ಆಗ್ಬೇಕು ಶಾಸಕರಾಗಿ ಮುಂದಿನ ಬಾರಿ? ಯಾರೋ ಬಂದ್ರು ಕೆಲಸ ಮಾಡೋರು ಬರಬೇಕು ಸರ್, ಅಷ್ಟೇನೆ. ಇವಾಗ ಎಲೆಕ್ಷನ್ ಟೈಮಲ್ಲಿ ಬಂದ್ಬಿಟ್ಟು ಇವಾಗೆಲ್ಲ ಸ್ವಲ್ಪ ರೋಡು ಬೋರ್ಡು ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಸಿಚುವೇಶನ್ ಯಾವಾಗಲೂ ಇರಬೇಕು. ಮೋದಿಯವ್ರು ನೋಡಿ ಓಟ್ ಹಾಕ್ತೀರಾ ಅಥವಾ ಇಲ್ಲಿನ ಸ್ಥಳೀಯ ಅಭ್ಯರ್ಥಿಗಳನ್ನ ನೋಡಿ ಓಟ್ ಹಾಕ್ತೀರಾ? ಇವಾಗಿರೋ ಸ್ಥಳೀಯ ಅಭ್ಯರ್ಥಿ ನೋಡಿ ಮೋದಿ ನೋಡೆ ಓಟ್ ಹಾಕ್ತಾ ಇರೋದು ಸ್ಥಳೀಯ. ಯಾಕಂದ್ರೆ 100% ಇವಾಗ ಬಿ ಜೆ ಪಿ ಆಗಿರ್ಬೋದು ಇವತ್ತಿಗೆ ಇದಕ್ಕೆ ಬರ್ತಾ ಇದೆ ಅನ್ನೋದ ಕಾರಣ ಏನಂದ್ರೆ ಮೋದಿ ಅಂತಾನೆ ಹೇಳಕ್ ಇಷ್ಟಪಡ್ತೀವಿ. ಅವರಿಂದನೇ ಬರ್ತಾ ಇರೋದು. ಇವಾಗ ನಮ್ಮ ದೇಶದ ಒಂದು ಇವತ್ತು ನಮ್ಮ ದೇಶವನ್ನ ಬೇರೆ ಕಂಟ್ರಿಯವರು ರಿಸ್ಪೆಕ್ಟ್ ಕೊಡ್ತಾ ಇದ್ದಾರೆ ಅಂತ ಅಂತಂದ್ರೆ ಅದು ಅವರಿಂದಾನೆ ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂತೀವಿ. ಯಾವ ಪಾರ್ಟಿ ಗೆಲ್ಬೇಕು ಮುಂದಿನ ಬಾರಿ? ಕಾಂಗ್ರೆಸ್. ಯಾಕೆ ಮೇಡಮ್? ಬೇಜಾರಾಗ್ಬಿಟ್ಟೈತೆ ಎಲ್ಲ ಎಲ್ಲ. ಅದೇನಂದ್ರೆ ಎಲ್ಲ ಪಕ್ಷಗಳು ಒಂದೊಂದೊಂದೊಂದು ಕೊಟ್ಟು ಕೊಟ್ಟು ಜನಗಳನ್ನ ಕೊಂಡ್ಕೊಂಡು ಇದು ಮಾಡ್ತಾರೆ. ಆದ್ರಿಂದ ನಾವು ಸ್ವತಂತ್ರವಾಗಿ ನಿರ್ಧಾರ ಮಾಡಿ ವೋಟ್ ಹಾಕ್ತೀವಿ. ಹೆಬ್ಬಾಳದಲ್ಲಿ ಕಾಂಗ್ರೆಸ್ ಬಂದರೆ ಚೆನ್ನಾಗಿದೆ. ನೋಡಿದ್ರಲ್ಲ ಇದಿಷ್ಟು ಹೆಬ್ಬಾಳ ಕ್ಷೇತ್ರದ ಜನತೆಯ ಅಭಿಮತ. ಸ್ಥಳೀಯ ಶಾಸಕರಾಗಿರುವಂತಹ ಭೈರತಿ ಸುರೇಶ್ ಅವರು ಮಾಡಿರುವಂತಹ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಜನ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಿದ್ರೆ ದೇಶಕ್ಕೋಸ್ಕರ ಬಿಜೆಪಿ ಗೆಲ್ಲಬೇಕು ಅನ್ನೋದು ಹಲವರ ವಾದವಾಗಿದೆ. ಇನ್ನು ಕೆಲವರು ಪ್ರಾದೇಶಿಕ ಪಕ್ಷಗಳತ್ತ ಒಲವು ತೋರಿಸ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಹೊಸಕೋಟೆ ಜೊತೆ ರಘುಪೌಲ್, ನ್ಯೂಸ್ ಫಸ್ಟ್, ಬೆಂಗಳೂರು. ಪ್ರೆಸೆಂಟೆಡ್ ಬೈ 4 ಕೋಟಿ ಉಲ್ಲಾಸ ಅಗರಬತ್ತಿ ಮಾರಾಟವಾಗುತ್ತವೆ ಪ್ರತಿದಿನ. ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ. ಪವರ್ಡ್ ಬೈ ಮಿಲ್ಕಿ ಮಿಸ್ಟ್, ಕ್ವಾಲಿಟಿ ಅಂಡ್ ಟೇಸ್ಟಿ ಡೈರಿ ಪ್ರಾಡಕ್ಟ್ಸ್.